ಸಾರಥಿ ರಾಜ ಇಲ್ಲಿ ನೋಡು, ಎನ್ನ ಮಾತನ್ನು ಕಿವಿಗೊಟ್ಟು ಕೇಳು. ಹೇಳಪ್ಪ ಈ ರತಿ ಎಂಬ ರತ್ನವನ್ನು ನೋಡಿದೀಯಾ? ನೋಡಿದ್ನಪ್ಪ. ಸಾರಥಿ, ಇವಳೇನು ರತಿಯೋ, ರಂಭೆಯೋ, ಊರ್ವಶಿಯೋ, ಪಾರ್ವತಿಯೋ, ಸರಸ್ವತಿಯೋ, ಇಂಥವಳನ್ನು ಸೃಷ್ಟಿಸಬೇಕಾದರೆ ಆ ಬ್ರಹ್ಮನು ಎಷ್ಟು ಕಾಲ ಕಷ್ಟಪಟ್ಟನೋ ಏನೋ ತಿಳಿಯದು. ಬಹಳ ಕಷ್ಟಪಟ್ಟರ. ಆದರೆ ಯೋಚಿತ ಮನುಷ್ಯನಿಗೆ ತೋರುವುದೇನು ಆಶ್ಚರ್ಯ. ಸಾರಥಿ ರಾಜ ಇಲ್ಲಿ ನೋಡು. ನೋಡಿದ್ನಪ್ಪ. ಇವಳ ಕಣ್ಣು ಬೆಮ್ಮ ಸಮುದ್ರದ ತೆರ ಒಳಗೆ ಮುಂಗುರುಳೆಂಬ ನೇತ್ರವೆಂಬ ಕಮಲವನ್ನು ಹುಡುಕುವಂತೆ ಈಕೆಯ ಮುಂದಲೆಯ ಮುಂಗುರು ಕೂದಲಗಳು ಎಡ ಬಲ ನಲಿದಾಡುತ್ತವೆಷ್ಟು ಚಂದವಾಗಿ ಕಾಣುತ್ತವೆ ನೋಡು. ನೋಡಿದ್ನಪ್ಪ. ಸಾರಥಿ ರಾಜ ಏನು ಸ್ತ್ರೀಯಳೋ ಇವಳನ್ನು ಕೂಡದವನ ಮಾಡುವಿ ಏನು ಸುಡಬೇಕು. ಈ ಕೋಮಲಾಂಗಿಯ ಕೆಂಪಗಿರುವ ತುಟಿಯನ್ನು ನೋಡಿ ಒಂದೇ ಹಣ್ಣು ನಾಚಿಕೊಂಡು ಹಡಿವಿಯನ್ನು ಸೇರಿತು. ಈಕೆಯ ಇಂಪಾದ ಸ್ವರವನ್ನು ಕೇಳಿ ಕೋಗಿಲೆಯ ನಾಚಿಕೊಂಡು ಹಡಿವಿಯನ್ನು ಸೇರಿತು. ಈಕೆಯ ನಾಚಿಕದ ಚಂದನಕ್ಕೆ ಚಂಪಕ ಪುಷ್ಪವನ್ನು ಸುಡು ಈ ಸುಂದರಾಂಗಿಯ ಕುಂಭಕುಚಗಳನ್ನು ನೋಡಿ ತನ್ನ ಕುಂಭ ಸ್ಥಳಕ್ಕೆ ತಾನೇ ಮಣ್ಣು ಹಾಕಿಕೊಂಡಿತು. ಅರಸಿಕ ಜನ ಸಂಭಾಷಣ ರಸಿಕ ಜನ ವರ್ತಕಲಹಂ ಶ್ಲೋಕದ ತಾತ್ಪರ್ಯವೇನೆಂದರೆ ಅರಸಿಕ ಜನರ ಕೂಡ ಮಾತನಾಡುವುದಕ್ಕಿಂತಲೂ ರಸಿಕರನ್ನು ತೊಡಿಬಿಜಿಗಳ ಹಾಡಬೇಕು. ಕೈ ಹಿಡಿದು ಮೀರದ ಕುಚವುಳ್ಳ ಸ್ತ್ರೀಯಳನ್ನು ಹಾಲಿಂಗನ ಮಾಡುವುದಕ್ಕೆ ಬಂದರೆ ಅವಳನ್ನು ತಿರಸ್ಕರಿಸಿ ಹಣ್ಣಿನಷ್ಟು ಕುಚವುಳ್ಳ ಸ್ತ್ರೀಯಳು ಒತ್ತರು ಒಲಿಸಿಕೊಳ್ಳಬೇಕೆಂಬ ಶಾಸ್ತ್ರ ಸಿದ್ಧಾಂತವಿರುವುದು. ಈ ಮಂಗಳಾಂಗಿಯ ಕುಚಗಳು ಎಷ್ಟು ಚಂದವಾಗಿ ಕಾಣುತ್ತವೆ ನೋಡು. ಹೇ ಶ್ರೀರಂಗಳೇ, ಮಾತನಾಡುವ ಯಾತಕ್ಕೆ ಸುಮ್ಮನೆ ನಿಂತಿ? ಎಲ್ಲ ಸಾರಥಿ ಮಾತನಾಡದ ಸ್ತ್ರೀಯಳನ್ನು ಮುಟ್ಟಿದರೆ ಏನೆಂಬುವಳೋ ಏನು? ಎಲೆ ಶ್ರೀರಂಗಳೇ, ಕರ್ಣಮಂಹಯಸು ಮೋಹಂ ಸುರಿಸು ನನ್ನನ್ನು ಸುಖಪಡಿಸು. ಎಲ್ಲ ಸಾರಥಿ ರತಿಯೇ ಶ್ರೇಷ್ಠಳೆಂದು ಶಾಸ್ತ್ರದಲ್ಲಿ ಹೇಳುವ ಮಾತನ್ನು ಕೇಳಿದ್ದೆ ಹೊರತು ಪ್ರತ್ಯಕ್ಷವಾಗಿ ನೋಡಿದ್ದಿಲ್ಲ. ಸಾರಥಿ ಸ್ವಲ್ಪ ಹತ್ತ ಕಡೆ ನಡೆ, ಇವಳನ್ನು ವಿಚಾರಿಸುತ್ತೀನಿ. ವಿಚಾರ ಮಾಡ ಎಲೆ ಹೆಣ್ಣೆ ಗದಲಿಂಡೆ ಹಂಡೆ ಗದಲಿಂಡೆ ಹಂಡೆ, ನಿನ್ನ ಸಲವಾಗಿ ಬಂದಿರುವೆನು. ಮಾತನಾಡುವ ಯಾತಕ್ಕೆ ಹಳುತ್ತ ನಿಂತಿರುವಿ? ನಾನೇ ನಿನ್ನ ಪಟ್ಟಣ ಗಂಡನೆಂದು ತಿಳಿ. ಮನ್ನನ್ನು ಕಟ್ಟಿಕೊಂಡು ಏನು ಬೆಳೆದಿದ್ದಿ? ರಾಣಿ ಪಡಬೇಡಿ. ಇಲ್ಲಿ ರಥಿ ಈ ಕೋಯಿ ಹಿಡಿ ಹಿಡಿ ಎನ್ನ ರಾಜಾಧಿಪತ್ಯ ಉಂಗರಂ ನಿನ್ನ ಕರದೋಳರುತ್ತೀನಿ. ಆಹೇ ಶ್ರೀರತ್ನಳೆ, ರೋಧನಮಂಬಿಡು ಹೌಷಮಂತೊಡುವು ಸರಸವಾಗಿ ನನ್ನ ಕೂಡ ಮಾತನಾಡು. ಆಹೇ ಕಾಂತೆ, ಇಡು ಧೈರ್ಯ ಕಡು ಎಸರ ಪಡುವುದಕ್ಕೆ ನಿನಗೇನು ಕಡಿಮೆ ಆಗಿರಬಹುದು? ಬಾಬಾ ಜಳ ಜಳ ನೇತ್ರಿ ಮಂಗಳಕರ ರಾತ್ರಿ. ಅದೇನು ಚೆಂದಾಗಿ ಹೇಳುವಂತ ಭಾಗ್ಯ.
ತರುಣಿ ಪಾಲನೆ ನೀನು ತರುಣಿ ಪಾಲನೆ ನೀನು ಪರಿಪಾಲಿಸೋ ಧನವಾ ಧನವಾ ತರುಣಿ ಪಾಲನೆ ನೀನು ತರುಣಿ ಪಾಲನೆ ನೀನು ಪರಿಪಾಲಿಸೋ ಧನವಾ ಧನವಾ ಗಂಗಾಧರೇನು ಗಂಗಾಧರೇನು ಬಾಳಿನಿ ಪ್ರೋತ್ಸವ ಧನವಾ ಧನವಾ ತರುಣಿ ಪಾಲನೆ ನೀನು ತರುಣಿ ಪಾಲನೆ ನೀನು ಪರಿಪಾಲಿಸೋ ಧನವಾ ಧನವಾ ಅಪ್ಪ ಕೌಳಿಕ ನಿನ್ನ ಸಿರಿ ಸಂಪತ್ತು ನಿನಗಿರಲಿ ನನ್ನ ಪಿತನನ್ನು ಹತ್ತಿಸಿದ ದುಃಖವೇ ನನಗೆ ಅತಿಯಾಗಿರಲು ಮತ್ತು ನನ್ನನ್ನು ಯಾಕೆ ಕಾಡುತ್ತಿ ನನ್ನಂತ ಹೆಣ್ಣು ಬಾಲೆಯನ್ನು ಗೋಳಾಡಿಸುವುದು ನಿನ್ನಂತ ದೊಡ್ಡ ಮನುಷ್ಯನಿಗೆ ಘನತೆ ಅಲ್ಲ ದೊರೆಯೇ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳೆಂದು ತಿಳಿದು ಧರ್ಮಸೆರೆಯನ್ನು ಬಿಟ್ಟು ಪುಣ್ಯವನ್ನು ಕಟ್ಟಿಕೊಂಡು ನಿನ್ನ ಪಟ್ಟಣಕ್ಕೆ ತೆರಳುವಂತವನಾಗು ದಾರುಣೇಂದ್ರ ಸಾಂದ್ರ ಹೇ ದಾರುಣೇಂದ್ರ ಚೆನ್ನಾಗಿ ಹೇಳ್ತೀನಿ ಕೇಳುವಂತಾತನಾಗು ಇನ್ನಾದರೂ ದಯ ಇನ್ನಾದರೂ ದಯ ಬಾರದೆ ಧನವಾ ಧನವಾ ತರುಣಿ ಪಾಲನೆ ನೀನು ತರುಣಿ ಪಾಲನೆ ನೀನು ಪರಿಪಾಲಿಸೋ ಹೇ ದಾರುಣೇಂದ್ರ ಚೆನ್ನಾಗಿ ಹೇಳ್ತೀನಿ ಕೇಳುವಂತ ತರುಣಿ ಪಾಲನೆ ನೀನು ತರುಣಿ ಪಾಲನೆ ನೀನು ಪರಿಪಾಲಿಸೋ ಧನವಾ ಧನವಾ ಕನ್ನಡೇನು ಕನ್ನಡೇನು ಮಾಡಿದೆ ಪ್ರೋತ್ಸವ ಧನವಾ ಧನವಾ ತರುಣಿ ಪಾಲನೆ ನೀನು ತರುಣಿ ಪಾಲನೆ ನೀನು ಪರಿಪಾಲಿಸೋ ಧನವಾ ಧನವಾ ಅಪ್ಪ ಕೌಳಿಕ ನಿನ್ನ ಅಜ್ಞಾನಕ್ಕೆ ನಾನೇನು ಹೇಳಲಿ ತಾವು ಮನುಷ್ಯನೇ ಆಗಲಿ ಆಗದ ಕಾರ್ಯಕ್ಕೆ ಕೈ ಹಾಕಿ ಕಷ್ಟಪಡುವುದು ಬೇಡ ನನ್ನ ಪತಿಯೇ ಬ್ಯಾರಿರುವನು ದ್ರಾಕ್ಷಿ ಹಣ್ಣಿಗೆ ಆಡಿದ ನರಿಯಂತೆ ನೀನಾಗಬೇಡ ಇದನ್ನು ತಿಳಿದು ನಿನ್ನ ರಾಜ್ಯ ಮತದಿಂದ ಎಲ್ಲ ಕಾಡಿ ಯಮನಾಲಯಕ್ಕೆ ಗುರಿಯಾಗಬೇಡ ಈ ನಿನ್ನ ಮಂದ ಬುದ್ಧಿಯನ್ನು ಬಿಟ್ಟು ಸುಮ್ಮನೆ ನಿನ್ನ ಪಟ್ಟಣಕ್ಕೆ ತೆರಳು ಮಹಾರಾಯ ಯಾರಿದ್ದ ಅನ್ಯಾಯ
ಹೇ ದಾರುಣೇಂದ್ರ ಚೆನ್ನಾಗಿ ಹೇಳ್ತೀನಿ ಕೇಳುವಂತಾರಾಗಿ ದುರುಳನೆಯನ್ನೋ ದುರುಳನೆಯನ್ನೋ ಎಳೆಯಲು ಬೇಡವೋ ದನವಾ ದನವಾ ದುರುಳನೆಯನ್ನೋ ದುರುಳನೆಯನ್ನೋ ಎಳೆಯಲು ಬೇಡವೋ ದನವಾ ದನವಾ ನರಸಾಪೂರ್ಣದ ಶಿವನು ನರಸಾಪೂರ್ಣದ ಶಿವನು ಮೆಚ್ಚಾವರಿಯನು ದನವಾ ದನವಾ ದರುಣಿ ಪಾಲನೆ ನೀನು ದರುಣಿ ಪಾಲನೆ ನೀನು ಪರಿಪಾಲಿಸೋ ದನವಾ ದನವಾ ಹಿರಿಯನಾದ ಕೌಟಿಕ ನೀನು ಬಿಡಿ ಬಿಡಿ ಆಡಿವೆಯ ದುಡುಕಿನಿಂದ ನನ್ನ ಮೈ ಮುಟ್ಟಲಿಕ್ಕೆ ಬರುತ್ತೀಯ ದುರ್ಮಾರ್ಗ ನಿಶ್ಚಯವಾಗಿ ನನಗೆ ಕೇಡು ಬಂದಿರುವಂತೆ ತೋರುತ್ತದೆ ಮನ್ಮಥನೊಬ್ಬನೇ ಎನ್ನ ಗಂಡನಲ್ಲದೆ ನಿನ್ನಂತ ಎರಪಕ್ಷಕನಿಗೆ ಮಡದಿಯಾಗಿ ಬಾರಿ ಮಾಡಬಲ್ಲೇನೇನೋ ಕುಲ್ಲರಕ್ಕಸ ಹೇ ದುರುಳ ಚೆನ್ನಾಗಿ ಹೇಳ್ತೀನಿ ಕೇಳುವಂತ ದುರುಳ ಶರಗಿಣಿ ಜನೆಯುವನ
ರಾಷ್ಟ್ರದಲ್ಲಿ ಅಮ್ಮ ತಾಯಿ ದ್ರೌಪದ, ಅಮ್ಮ ಜನನಿ ನೀನಾದರೂ ಬರಬಾರದೆ. ಜನನಿ ಬಾರೆ ದ್ರೌಪದ, ಜನನಿ ಬಾರೆ ದ್ರೌಪದ. ಕ್ರೂರದನು ಜನು ಎಳೆಯುವನೀಗ, ಕ್ರೂರದನು ಜನು ಎಳೆಯುವನೀಗ. ನಿಲ್ಲದೆ ತೋರೆ ನಿನ್ನ ಮುಖವ, ನಿಲ್ಲದೆ ತೋರೆ ನಿನ್ನ ಮುಖವ. ಕೊಲ್ಲಲು ಎಂದನು ಎಳೆಯುವನೀಗ, ಕೊಲ್ಲಲು ಎಂದನು ಎಳೆಯುವನೀಗ. ನಿಲ್ಲದೆ ತೋರೆ ನಿಲ್ಲದೆ ತೋರೆ ಕೇಳೆ ದ್ರೌಪದ ಪಾರೆ ದ್ರೌಪದ. ಜನನಿ ಬಾರೆ ದ್ರೌಪದ. ಏನಾಯಿತು ಈ ಪರಿಪ್ರಬೋಧ, ಏನಾಯಿತು ಈ ಪರಿಪ್ರಬೋಧ. ಹೇಳದನು ಜನು ಮೋಡಿಸುವನು, ಹೇಳದನು ಜನು ಮೋಡಿಸುವನು. ಮಾನುಡೆ ಮಣಿಯೇ, ಮಾನುಡೆ ಮಣಿಯೇ, ಬೇಗನೆ ಧಾವಿಸು ಬಾರೆ ದ್ರೌಪದ. ಜನನಿ ಬಾರೆ ದ್ರೌಪದ. ಆ ಹೇಗೆ ಕಡಿದಮ್ಮನಾದ ದ್ರೌಪದ, ನೀನೆಲ್ಲಿರುವೆ? ತೀವ್ರವಾಗಿ ಬರಬಾರದೆ. ಈ ದುರುಳನು ನನ್ನ ಕರೆ ಹಿಡಿದು ದರದರನೆ ನನ್ನ ಪಟ್ಟಣಕ್ಕೆ ನಡೆಯಲು ಎಳೆಯುವನು. ನನಗೆ ದಿಕ್ಕಿಲ್ಲ, ಇವನಿಗೆ ಈಡಿಲ್ಲ. ತೀವ್ರವಾಗಿ ಹೋಗಬಾರದೆ ಮಾತೆ, ಮರೆಯದನು ಮಮತೆ. ಸರ್ವರನ್ನು ಕೊಲ್ಲಿ, ಸ್ವಲ್ಪ ಸೈರಿಸು. ಈ ದ್ರೋಣನ ಚರಣಕ್ಕೆ ಎಷ್ಟು ಬೇಡಿಕೊಳ್ಳುತ್ತೇನೆ, ಮಾಡಿ ಮಾಡಲಿ. ಸ್ವಲ್ಪ ಸಹಿಸಮ್ಮ ಕರುಣೆ. ಏನು ಚಂದಾಗಿ ಹೇಳಬೇಕು ಭಾಗ್ಯ. ಸಣ್ಣ ತರಳಿಯನ್ನು ನನ್ನ ಪುರಕ್ಕೆ ನಡೆಯುವುದು ಆರ್ಭಟಿಸುವುದು ನಿನ್ನಂತ ಸುಗುಣ ಸಾರಿಗೆ ಘನತೆ ಇಲ್ಲ. ಮಹಾರಾಯ ತಂದೆಯಾದ ಕಮಲನನ್ನು ಕೊಂದು ಕಮಲ ಗಂಡಿಗೆ ರಂಡೆ ಮಾಡಿ ದಿಕ್ಕು ದಿಕ್ಕಿಗೆ ಆಲ್ಪನೆ ಸಾಕು. ಕಾಡುತ್ತಿ ಹೆಣ್ಣು ಮಕ್ಕಳು ನೊಂದುಕೊಂಡರೆ ಒಳ್ಳೆಯದಲ್ಲ. ನಿನ್ನ ಹೊಟ್ಟೆಯು ಮಗಳ
ಧರ್ಮ ಸರಿಯನ್ನು ಬಿಡು ಮಹಾರಾಯ, ಬ್ಯಾಡಿಂದ ಅನ್ಯಾಯ. ಆಹೇ ದ್ರೌಪದಿ, ಚಂದಾಗಿ ಕೇಳು. ನನಗೆ ಸಲ್ಲು ವರತಿಯನ್ನು ಆ ಭಂಡ ಕಮಲನು ಕಪಟದಿಂದ ವಂಚಿಸಿ ಆ ಭಂಡ ಬಲ್ಲನ ಮಗನಾದ ಮನ್ಮಥನಿಗೆ ಕೊಟ್ಟು ಅವನ ಬಲತ್ಕಾರದಿಂದ ನನ್ನ ಲೆಕ್ಕಿಸದೆ ಗರ್ವದಿಂದ ಯುದ್ಧ ಮಾಡಿ ಮಡಗಿದ ತನ್ನ ಗರ್ವವೇ ತನಗೆ ತಾನೇ ತಿಂದಿತು. ಪಾಂಚಾಲಿ ಇದರಳು ಕೋವಿದಳಾಗಿ ಬಂದು ಬುದ್ಧಿ ಹೇಳುವುದು ತರವಲ್ಲ. ನಿನ್ನೇನು ಬಾ ಎಂದು ನಾ ಕರೆದಿಲ್ಲ. ಸುಮ್ಮನೆ ನೀ ಬಂದ ಹಾದಿಯನ್ನಿಡಿದು ನಡಿ. ಇವಳನ್ನು ನನ್ನ ಪಟ್ಟಣಕ್ಕೆ ಕರೆದೊಯ್ಯದೇ ಬಿಡುವುದಿಲ್ಲ. ನೀನು ಸರ್ವದಾ ಹೇಳಬೇಡ ಸ್ವಾಮಿನಿ ಮಂತ್ರ ಜಗಾಮಿನಿ. ಅದೇನು ಚಂದಾಗಿ ಹೇಳುವಂತಾಗ್ಯ. ಪ್ರಾರಂಭವಾದ ಲಗ್ನ ಗೆಡಿಸಿ ಭೀಮಾರ್ಜುನನನ್ನು ಕೊಂದು ಎಲ್ಲರೂ ಎಂಡರು ಸಾಯಿಬರಿಂದ ದುಃಖೀಡು ಮಾಡಿ ನೀನು ಸಂತೋಷ ನಿರ್ಮುಖಂತ ಮಾಡಿರಲಪ್ಪ ಅಣ್ಣಯ್ಯ. ಹಲವು ಪ್ರಕಾರ ಹೇಳಿಕೊಟ್ಟು ಮತ್ತು ಈ ಬಾಲಕಿಯನ್ನು ಎಳೆದಲಿಕ್ಕೆ ನಿಂತಿರುವಿ. ನಿನ್ಗೆ ಯಾರಾದರೂ ನಿನ್ನ ಹೊಟ್ಟಿನ ಮಗಳನ್ನು ತಿಳಿದು ಸರಿಯನ್ನು ಬಿಡು. ನಿನ್ನ ಪಾಲಿಗೆ ಕೀರ್ತಿ ಪಡೆದುಕೋ. ಈ ಬಾಲಿಗೆ ಗೋಳು ಪ್ರತಿಯ ಗಂಡನೇ ಮನ್ಮಥ ಬ್ರಹ್ಮ ಲಿಖಿತ ಇರುವುದು. ನಿನ್ನ ಸುಜ್ಞಾನಿಗೆ ನಾನು ಏನು ಹೇಳಲಿ ಮಹಾರಾಯ, ಖಂಡಿತ ಅನ್ಯಾಯ. ಆಹೇ ನಾರಿಮಣಿಯಾದ ಹೋಗತಿ ಮಾರನೆಯೇ ವರ್ತು ದಾರುಣಿಯಲ್ಲಿ ದಾರಿಗೂ ರತಿಯ ಸರಿಯಾಗಲಾರಳೆಂದು ಕಟ್ಟುವರದ ಮಾತನ್ನು ಮಗಳಿದಿ. ಮುಂಡೆ ಇಂಥ ಮಾತನ್ನು ಇನ್ನೊಂದು ಸರಿ ಪಕ್ಕನೆ ಹಾಡಿದಿ ಎಂದರೆ ನಿನ್ನ ಮರ್ಯಾದೆಯೂ ಸ್ವತಃ ಉಳಿಲಿಕ್ಕಿಲ್ಲ. ಆಹೇ ದ್ರೌಪದಿ, ಇನ್ನು ಮೇಲೆ ಈ ರತಿಗಳ ಆಸೆಯನ್ನು ಬಿಟ್ಟು ಮನೆ ನಿನ್ನ ನಡಿ. ಯಾವುದಳಿ ಎಂದು ನ್ಯಾಯ ಹೇಳಲಕ್ಕೆ ಬಂದಿರುವಿ. ಪಾಂಚಾಲಿ ವೈಮಾಲಿ ಅಣ್ಣಯ್ಯ ಚೆನ್ನಾಗಿ ಕೇಳುವಂತ ಅದೇನು ಚೆನ್ನಾಗಿ ಬಾಳುವಂತ ಸಾಧ್ಯ. ಹೆಣ್ಣು ಮಕ್ಕಳನ್ನು ಪರಿಪರಿಯಿಂದ ಗೋಳಾಡಿಸಿ ಕಣ್ಣೀರು ತರಿಸುವುದು ನಿನಗೆ ನ್ಯಾಯವೇನು ಅಣ್ಣಯ್ಯ? ಹಲವು ಪ್ರಕಾರ ಬೇಡಿಕೊಂಡರು ನಿನ್ನ ದುರ್ಗುಣವು ನೀನು ಬಿಡಲಿಲ್ಲ. ಗುರೆಯೇ, ನಿನ್ನ ಪಾದಕ್ಕೆ ಶರಣಾಗುತ್ತೇನೆ ಮತ್ತು ಬೇಡಿಕೊಳ್ಳುತ್ತೇನೆ. ನಿನ್ನ ಕೀರ್ತಿಯನ್ನು ಕೊಂಡಾಡುತ್ತೇನೆ. ದಯಮಾಡಿ ಬಿಟ್ಟು ಬಿಡು. ಶ್ರೀ ವಿರೂಪಾಕ್ಷನು ನಿನ್ನನ್ನು ಕಾಯುತ್ತಾನೆ. ನಿನ್ನ ರಾಜ್ಯವು ತಣ್ಣಗಿರುತ್ತದೆ. ನಿನ್ನ ಆಯಸ್ಸು ನಿನ್ನ ಸಂಪತ್ತು ಹೆಚ್ಚಾಗಲಿ. ನಿನ್ನ ಆಯುಷು ಸೂರ್ಯ ಚಂದ್ರರು ತಣ್ಣಗಿರಲಿ ಅಣ್ಣಯ್ಯ. ಕೈಯಾಳಿಯಾದ ಹೆಣ್ಣೆ, ಅಣ್ಣನೆಂದು ಬಣ್ಣದ ಮಾತುಗಳನ್ನು ಆಡಿದರೆ ನನಗೆ ಅಂತಃಕರಣ ಉಂಟಲಾರದು. ಈ ರೀತಿ ಎಂಬ ಮುತ್ತಿನ ಕಟಾಣಿಯು ನಿನಗೆ ದೊರೆಯಲಾರಳು. ವಿರೂಪಾಕ್ಷನ ಪರಿಯದಿದ್ದರೆ ನನ್ನ ಸಂಪತ್ತು ಕಡಿಮೆ ಆಗುವುದೇನು? ಅವನನ್ನು ಪಡೆದರೆ ನನ್ನ ಸಂಪತ್ತು ಹೆಚ್ಚಾಗುವುದೇನು? ನನ್ನಂಥ ರಾಜಾದಿರಾಜನಿಗೆ ಆ ಬಡ ಜಂಗಮನಾದ ಶಿವನ ಪರಿವನೆಂದರೆ ಸಚ್ಚೆನ್ನುವುದು. ಮರುಳೇ ಇಂಥ ತುಚ್ಛದ ಮಾತುಗಳನ್ನಾಡಿದರೆ
ನನ್ನನ್ನು ಬಿಟ್ಟು ಈ ಲೋಕದಲ್ಲಿ ದೇವರ ದಾರಿರುವರು. ಈ ಜಗತ್ತಿಗೆ ನಾನೇ ಸೃಷ್ಟಿಕರ್ತ, ನಾನೇ ಲಯಕರ್ತ. ನನಗಿಂತ ಹೆಚ್ಚಿನ ದೇವರ ದಾರಿರುವರು. ಇಂಥ ತುಚ್ಛದ ಮಾತುಗಳನ್ನ ಆಡಿದರೆ ನಿನ್ನ ನಡನಾಡಿಯನ್ನು ಸೆಳ್ಳಿ ಬಿಡುವೆನು. ಕಂಡಿಯೋ ಬಂಡ ಬಂಡೆ ಬಂಡೆಗೆ ಬಂಡನಾದಿ ಕಾಣ್ಲಿಕ್ಕ ಬಂಡಲಿದು ಬಲಮರಿಯಿಂದ ಬೇಡಿಕೊಂಡರು ಕಡೆಗೆ ಕಡುಬು ಬಿಡಲಿಲ್ಲ. ಅಂತ ಕರುಣವೂ ತೋರಲಿಲ್ಲ. ಓಣದ ಮುಂದೆ ಕಿನ್ನೂರಿ ಬಾಡಿದಂತೆ ಆಯಿತು. ಅಲ್ಲಿ ಮುಂದಿನ ಸರ ಕಟ್ಟಿದಂತೆ ಆಯಿತು. ಮೂರ್ಖ ಅರ್ಜುನ ಮೊದಲಾದವರನ್ನು ಕೊಂದಿದೆ ಅಂದು ಸರ್ವದಿಂದ ಬಾಯಿಗೆ ಬಾಯಿಗೆ ತುಂಬಿಕೊಳ್ಳಿ ಆ ಭಂಡ ಈ ಕೋನನ್ನು ಕೂಡ ವಿಧ ಮಾಡಿ ಗೆದ್ದ ಬಳಿಕ ರತಿಯನ್ನು ಕೊಟ್ಟನಂತೆ ಅದುವರೆಗೂ ರತಿಯವನಿಗೆ ದೊರೆಯಲಾರದು. ಭಂಡೆಯ ಭಂಡನ ಕಸ ಕಂಡು ಕಂಡಂತೆ ನೀನು ಹೊಗಳಿದರೆ ನಿನ್ನ ನಾಡು ನಾಡಿಗೆ ಹೇಳಿ ಬಿಡುವೆನು. ನಿನ್ನ ದಂಡನ ಸಭೆ ಪಕ್ಕ ಕಳಿಸುವೆನು. ಇದೇ ಹೆಣ್ಣೆ ವಿತ್ತಂಡ ಮಂಡಲಾಧಿಪರ ಕಂಡ ಗಂಡುಗಲಿ ಕೌಶೀಕಬೇಕನ್ನರಿಯದೆ ಮಚ್ಚರದಿಂದ ಕೈಯಲ್ಲಿ ಚಾಪುಗಳ ಹಿಡಿದು ಅಮರಕ್ಕೆ ನಿಲ್ಲುವುದಕ್ಕೆ ಏನು ಶಾಮನಾಟವಲ್ಲ. ನಿನ್ನ ಪರಾಕ್ರಮವು ನನ್ನಿಂದ ನಡೆಯಲಾರದು. ಪ್ರಮದರಾಜನ ಪುತ್ರಿ ಚರಿತ್ರಿ ಅಮ್ಮ ದ್ರೌಪದ, ಈ ಕೌಂಡ್ಲಿಕನ ದಾನವನ್ನು ಕೂಡ ಯುದ್ಧ ಮಾಡಿ ಜಯಿಸಬೇಕಾದರೆ ಮನುಷ್ಯ ಮಾತ್ರದವರಿಂದ ಆಗಲ್ಲ. ತಾಯಿ, ಇವನನ್ನು ಜಯಿಸುವ ಪರಾಕ್ರಮಿಗಳು ಈ ಭೂಮಿಯ ಮೇಲೆ ಯಾರೂ ಇಲ್ಲ. ಇದೇ ರೂಪದಿಂದ ನೀನು ಯುದ್ಧ ಮಾಡಿದರೆ ಎಂದಿಗೂ ಜಯಿಸಲಾರೆ. ಪಾರ್ವತಿಯನ್ನು ಕುರಿತು ದೇವಿಯ ಸ್ತೋತ್ರವನ್ನು ಮಾಡಿ ಆ ತಾಯಿಯನ್ನು ಮೆಚ್ಚಿಸಿಕೊಂಡು ಆ ತಾಯಿಯ ಅದ್ಭುತ ಅವತಾರವನ್ನು ನೀನು ಪಡೆದುಕೊಂಡು ಈ ರಾಕ್ಷಸನನ್ನು ಸಂಹರಿಸಿ ನಿನ್ನ ಕಾರ್ಯವನ್ನು ಮಾಡಿಕೊಳ್ಳಬಳ ಮಗಳೇ ಅತಿ ಸುಂದರಳಿ. ಒಳ್ಳೆ ಶಾಂಭವಿಯನ್ನು ಕುರಿತು ಮನಸ್ಪೂರ್ವಕವಾಗಿ ವರವನ್ನು ಪಡೆದು ಆಮೇಲೆ ನಿನ್ನನ್ನು ತೋರಿಸಿದ್ದೇನೆ. ಆಮೇಲೆ ಮುಂದಿನ ಕಾರ್ಯ ಮಾಡುತ್ತೇನೆ.
ಅಂತ